3. ಹೊಸ ಎಸಕ ಪದಗಳನ್ನು ಕಟ್ಟುವ ಬಗೆ. ಹೊಸ ಎಸಕ ಪದ ವರ್ಬ್ಗಳನ್ನು ಕಟ್ಟುವಲ್ಲಿ ನಮ್ಮ ಮುಂದಿರುವ ಪದದೊಂದಿಗೆ ಒಂದು ಒಟ್ಟುಗಳನ್ನು ಬಳಸಿ ಕಟ್ಟುಪದಗಳನ್ನು ಕಟ್ಟುವುದು, ಇಲ್ಲವೇ 2 ಎಸಕ ಪದಗಳನ್ನು ಬಳಸಿ ಕೂಡು ಪದಗಳನ್ನು ಕಟ್ಟುವುದು ಎಂಬುದಾಗಿ 2 ಹೊಲಬುಗಳು ಬಳಕೆಯಲ್ಲಿವೆ. ಎತ್ತುಗೆಗಾಗಿ ಹಂಗು ಎಂಬ ಹೆಸರು ಪದಕ್ಕೆ ಇಸು ಒಟ್ಟನ್ನು ಸೇರಿಸಿ ಹಂಗಿಸು ಎಂಬ ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಎತ್ತರ ಎಂಬ ಹೆಸರು ಪರಿಚೆಗೆ ಇದೇ ಒಟ್ಟನ್ನು ಸೇರಿಸಿ ಎತ್ತರಿಸು ಎಂಬ ಬೇರೊಂದು ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಮತ್ತು ಗಮಗಮನೆ ಎಂಬ ಅಣಕಿಸುವ ಪರಿಚಯ ಪದಕ್ಕೆ ಇದೇ ಒಟ್ಟನ್ನು ಸೇರಿಸಿ ಗಮಗಮಿಸು ಎಂಬ ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಇವೆಲ್ಲ ಕಟ್ಟು ಪದಗಳು. ಕೈ ಹೆಸರು ಪದಕ್ಕೆ ಕೂಡು ಎಸಕ ಪದವನ್ನು ಸೇರಿಸಿ ಕೈಗೂಡು ಎಂಬ ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಮುಂದೆ ಪರಿಚಯ ಪದಕ್ಕೆ ಆಗು ಎಸಕ ಪದವನ್ನು ಸೇರಿಸಿ ಮುಂದಾಗು ಎಂಬ ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಮತ್ತು ಹಾರು ಎಸಕ ಪದಕ್ಕೆ ಆಡು ಎಸಕ ಪದವನ್ನು ಸೇರಿಸಿ ಹಾರಾಡು ಎಂಬ ಬೇರೊಂದು ಎಸಕ ಪದವನ್ನು ಉಂಟು ಮಾಡಲಾಗಿದೆ. ಇವೆಲ್ಲ ಕೂಡು ಪದಗಳು. ಈ 2 ಬಗೆಯ ಹೊಲಬುಗಳನ್ನು ಬಳಸಿ ಕನ್ನಡದಲ್ಲಿ ಹೊಸ ಎಸಕ ಪದಗಳನ್ನು ಕಟ್ಟುವುದು ಹೇಗೆ ಎಂಬುದನ್ನು ಈ ಪಸುಗೆಯಲ್ಲಿ ವಿವರಿಸಲಾಗಿದೆ. ಒಟ್ಟುಗಳ ಬಳಕೆ. ಎಸಕ ಪದಗಳಿಗೆ ಇಲ್ಲವೇ ಪರಿಚಯ ಪದಗಳಿಗೆ ಹಲವು ಬಗೆಯ ಒಟ್ಟುಗಳನ್ನು ಸೇರಿಸಿ ಹೊಸ ಎಸಕ ಪದಗಳನ್ನು ಕಟ್ಟುವ ಹೊಲಬು ಕನ್ನಡದಲ್ಲಿ ಹಿಂದೆ ಬಳಕೆಯಲ್ಲಿದ್ದಿರಬೇಕು. ಆದರೆ ಇವತ್ತು ಅವುಗಳಲ್ಲಿ ಯಾವುವೂ ಬಳಕೆಯಲ್ಲಿಲ್ಲ. ಅವುಗಳ ಪಳೆಯುಳಿಕೆಗಳನ್ನು ಮಾತ್ರ ಇವತ್ತಿನ ಎಸಕ ಪದಗಳಲ್ಲಿ ಕಾಣಬಹುದು. ಎತ್ತುಗೆಗಾಗಿ ತಿರಿ ತಿರುಗು, ದೊರೆ ದೊರಕು, ಕಲೆ ಕಲಡು, ಕಳೆ ಕಳಚು. ಪದಜೋಡಿಗಳಲ್ಲಿ ತಿರಿ, ದೊರೆ, ಕಲೆ ಮತ್ತು ಕಳೆ ಎಸಕ ಪದಗಳಿಗೆ ಗು, ಕು, ಡು ಮತ್ತು ಚು ಒಟ್ಟುಗಳನ್ನು ಸೇರಿಸಿ ಬೇರೆ ಎಸಕ ಪದಗಳನ್ನು ಉಂಟು ಮಾಡಲಾಗಿದೆ. ಇದೇ ರೀತಿಯಲ್ಲಿ ಒಣ ಒಣಗು, ಹೊರ ಹೊರಡು, ಹಿಂದೆ ಹಿಂಚು, ತಣ್ ನಗೆ ತಣಿ ಪದಜೋಡಿಗಳಲ್ಲಿ ಒಣ, ಹೊರ, ಹಿನ್ ಮತ್ತು ತಣ್ ಪರಿಚಯ ಪದಗಳಿಗೆ ಗು, ಡು, ಚು ಮತ್ತು ಈ ಒಟ್ಟುಗಳನ್ನು ಸೇರಿಸಿ ಎಸಕ ಪದಗಳನ್ನು ಉಂಟು ಮಾಡಲಾಗಿದೆ ಎಂಬುದನ್ನು ಕಾಣಬಹುದು. ಆದರೆ ಇಂತಹ ಒಟ್ಟುಗಳನ್ನು ಬಳಸಿ ಇವತ್ತು ಹೊಸದಾಗಿ ಎಸಕ ಪದಗಳನ್ನು ಉಂಟು ಮಾಡಲು ಬರುವುದಿಲ್ಲ. ಇಸು ಎಂಬ ಒಂದು ಒಟ್ಟು ಮಾತ್ರ ಇದಕ್ಕೆ ಹೊರಪಡಿಕೆಯಾಗಿ ಉಳಿದುಕೊಂಡಿದೆ. ಹಿಂದಿನ ಕಾಲದಲ್ಲಿ ಇದು ಬಿಸಾಡು ಇಲ್ಲವೇ ಎಸೆ ಎಂಬ ಹುರುಳಿನ ಒಂದು ಎಸಕ ಪದವಾಗಿತ್ತು. ಆದರೆ ಇವತ್ತು ಇದು ಒಂದು ಒಟ್ಟಿನ ರೂಪದಲ್ಲಷ್ಟೇ ಬಳಕೆಯಲ್ಲಿದೆ. ಈ ಒಟ್ಟನ್ನು ಬಳಸಿ ಎಸಕ ಪದ, ಪರಿಚಯ ಪದ ಮತ್ತು ಹೆಸರು ಪದಗಳಿಂದ ಹೊಸ ಎಸಕ ಪದಗಳನ್ನು ಉಂಟು ಮಾಡಿಕೊಳ್ಳಲು ಬರುತ್ತದೆ. ಆದರೆ ಈ ಒಟ್ಟಿನ ಬಳಕೆ ಹಿಂದೆ ಒಂದು ಎಲ್ಲೆ ಕಟ್ಟಿರುವ ಹಾಗೆ ಕಾಣಿಸುತ್ತದೆ. ಹೆಸರು ಪದಗಳಲ್ಲಿ ನೆನಸಿನ ಕಾಂಕ್ರೀಟ್ ಪಾಂಗುಗಳನ್ನು ಗುರುತಿಸುವ ಮನೆ, ಮರ, ಕಾಡು, ಹಣ್ಣು, ಕಲ್ಲು, ಮಣ್ಣು ಎಂಬಂತಹ ಹೆಸರು ಪದಗಳಿಗೆ ಇದನ್ನು ಸೇರಿಸಿ ಎಸಕ ಪದಗಳನ್ನು ಪಡೆಯಲು ಬರುವುದಿಲ್ಲ. ನೆನಸಿನ ಅಬ್ಸ್ಟ್ರಾಕ್ಟ್ ಪಾಂಗುಗಳನ್ನು ಗುರುತಿಸುವ ಎಚ್ಚರ, ಬೇಸರ, ಹೆಸರು, ತೀರ್ಮಾನ, ಕನ್ನಡ ಎಂಬಂತಹ ಹೆಸರು ಪದಗಳಿಗೆ ಮಾತ್ರ ಇದನ್ನು ಸೇರಿಸಿ ಎಚ್ಚರಿಸು, ಬೇಸರಿಸು, ಹೆಸರಿಸು, ತೀರ್ಮಾನಿಸು, ಕನ್ನಡಿಸು ಎಂಬಂತಹ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಇಂಗ್ಲಿಷ್ನಿಂದ ಎರವಲಾಗಿ ಪಡೆದ ಕಾರು, ಬಸ್ಸು, ಪೆನ್ನು ಮೊದಲಾದ ಹೆಸರು ಪದಗಳಿಗೆ ಈ ಒಟ್ಟನ್ನು ಸೇರಿಸಿ ಕಾರಿಸು, ಬಸ್ಸಿಸು, ಪೆನ್ನಿಸು ಎಂಬಂತಹ ಎಸಕು ಪದಗಳನ್ನು ಕೆಲವರು ಬರಹಗಾರರು ಉಂಟು ಮಾಡಿರುವರಾದರೂ ಅವು ಹೆಚ್ಚು ಬಳಕೆಗೆ ಬರಲಿಲ್ಲ. ಈ ಹೆಸರು ಪದಗಳು ನೆನಸಿನ ಪಾಂಗುಗಳನ್ನು ಗುರುತಿಸುತ್ತಿರುವುದೇ ಇದಕ್ಕೆ ಕಾರಣವಿರಬಹುದು. ಕನ್ನಡದಲ್ಲಿ ಇಸು ಒಟ್ಟನ್ನು ಮುಖ್ಯವಾಗಿ ಬೇರೆ ನುಡಿಗಳಿಂದ ಎರವಲಾಗಿ ಪಡೆದ ಹೆಸರು ಪದಗಳನ್ನು ಎಸಕ ಪದಗಳಾಗಿ ಮಾರ್ಪಡಿಸಿಕೊಳ್ಳುವಲ್ಲಿ ಬಳಸಲಾಗುತ್ತದೆ. ಎತ್ತುಗೆಗಾಗಿ ಸಂಸ್ಕೃತದಿಂದ ಎರವಲಾಗಿ ಪಡೆದ ಕೋಪ, ಜಪ, ವಾಸ ಮೊದಲಾದ ಪದಗಳಿಂದ
ಕೋಪಿಸು, ಜಪಿಸು, ವಾಸಿಸು ಎಂಬಂತಹ ಎಸಕ ಪದವನ್ನು ಈ ಒಟ್ಟಿನ ಮೂಲಕ ಉಂಟು ಮಾಡಲಾಗಿದೆ. ಇಂತಹ ಹೆಸರು ಪದಗಳೆಲ್ಲವೂ ನೆನಸಿನ ಪಾಂಗುಗಳನ್ನು ಗುರುತಿಸುತ್ತವೆ ಎಂಬುದನ್ನು ಗಮನಿಸಬಹುದು. ಕನ್ನಡದ ಅರಿಮೆಯ ಸೈಂಟಿಫಿಕ್ ಬರಹಗಳಲ್ಲಿ ಇಂಗ್ಲಿಷ್ನಿಂದ ಎರವಲು ಪಡೆದ ಹಲವಾರು ಪದಗಳಿಗೆ ಈ ಒಟ್ಟನ್ನು ಸೇರಿಸಿ ಎಸಗ ಪದಗಳನ್ನು ಉಂಟು ಮಾಡಲಾಗಿದೆ. ಆದರೆ ಹೀಗೆ ಉಂಟು ಮಾಡುವಲ್ಲಿ ಇಸು ಒಟ್ಟನ್ನು ನೇರವಾಗಿ ಸೇರಿಸುವ ಬದಲು ಸಂಸ್ಕೃತದ ಕರ್ ಎಂಬುದನ್ನು ಸೇರಿಸಿ ಅದರ ಬಳಿಕ ಇಸು ಒಟ್ಟನ್ನು ಬಳಸಲಾಗಿದೆ. ಡಿಜಿಟಲೀಕರಿಸು, ಅಯಾನೀಕರಿಸು, ಕಾರ್ಬನೀಕರಿಸು, ಹೈಡ್ರೋಜನೀಕರಿಸು ಎಂಬಂತಹ ಹಲವು ಪದಗಳನ್ನು ಇಂತಹ ಪದನೆರಕೆಗಳಲ್ಲಿ ಕಾಣಬಹುದು. ಇವುಗಳಲ್ಲಿ ಕಾರ್ಬನ್, ಹೈಡ್ರೋಜನ್ ಎಂಬಂತಹ ಕೆಲವು ನೆನಸಿನ ಪದಗಳು ಬಂದಿವೆ. ಇಂತಹ ಪದಗಳಲ್ಲಿರುವ ಕರ್ ಎಂಬುದನ್ನು ತೆಗೆದುಹಾಕಿ ನೇರವಾಗಿ ಇಂಗ್ಲಿಷ್ ಎರವಲುಗಳಿಗೆ ಇಸು ಒಟ್ಟನ್ನು ಸೇರಿಸಿದಲ್ಲಿ ಡಿಜಿಟಲಿಸು, ಅಯಾನಿಸು, ಕಾರ್ಬನಿಸು, ಹೈಡ್ರೋಜನಿಸು ಎಂಬಂತಹ ಹೆಚ್ಚು ಅಡಕವಾದ ಪದ ಸಿಗಬಲ್ಲುದು. ಇವು ನೆನಸಿನ ಪದಗಳಾದರೂ ಅರಿಮೆಯ ಬರಹಗಳಲ್ಲಿ ಹೊಂದಿಕೊಳ್ಳಬಹುದೆಂದು ತೋರುತ್ತದೆ. ಇದಲ್ಲದೆ ಇಂಗ್ಲಿಷ್ನಲ್ಲಿ ಇಂತಹ ಎಸಕ ಪದಗಳಿಗೆ ಈಡಿರುವ ಟ್ರಾನ್ಸಿಟಿವ್ ಮತ್ತು ಈಡಿಲ್ಲದ ಇಂಟ್ರಾನ್ಸಿಟಿವ್ ಎಂಬ ಎರಡು ಬಳಕೆಗಳಿದ್ದು, ಕನ್ನಡದ ಇಸು ಒಟ್ಟನ್ನಷ್ಟೇ ಬಳಸಿ ಪಡೆದಿರುವ ಎಸಕ ಪದಗಳಿಗೆ ಈ ಎರಡು ಬಳಕೆಗಳು ಸಿಗಬಲ್ಲುವು. ಅದು ಅಯಾನಿಸಿತು, ನಾನು ಅದನ್ನು ಅಯಾನಿಸಿದೆ. ಆದರೆ ಮಾಡು ಎಂಬ ಹುರುಳಿರುವ ಸಂಸ್ಕೃತದ ಕರ್ ಎಂಬುದನ್ನು ಬಳಸಿದಲ್ಲಿ ಅದಕ್ಕೆ ಈಡಿರುವ ಬಳಕೆಯಷ್ಟೇ ದೊರಕಬಲ್ಲುದು. ಅರಿಮೆಯ ಬರಹಗಳನ್ನು ಹೊರತುಪಡಿಸಿ ಉಳಿದ ಬರಹಗಳಲ್ಲಿ ಈ ಒಟ್ಟನ್ನು ನೆನಸಿನ ಹೆಸರು ಪದಗಳಿಗಷ್ಟೇ ಸೇರಿಸಿ ಹೊಸ ಎಸಕ ಪದಗಳನ್ನು ಕಟ್ಟಲು ಬರುತ್ತದೆ. ಇದಕ್ಕೆ ಕೆಲವು ಎತ್ತುಗೆಗಳನ್ನು ಕೆಳಗೆ ಕೊಡಲಾಗಿದೆ. ಅಣಕ, ಅಣಕಿಸು, ಅಸುರು, ಅಸುರಿಸು, ಗೊಂದಣ, ಗೊಂದಣಿಸು, ಕುಚ್ಚಣೆ, ಕುಚ್ಚಣಿಸು, ಆರಡಿ, ಆರಡಿಸು, ಚೆಚ್ಚರ, ಚೆಚ್ಚರಿಸು. ಇಂತಹ ಕಡೆಗಳಲ್ಲಿ ನೆನಸಿನ ಹೆಸರು ಪದಗಳಿಂದ ಎಸಕ ಪದಗಳನ್ನು ಪಡೆಯಬೇಕಿದ್ದಲ್ಲಿ ಕೂಡು ಪದಗಳನ್ನು ಕಟ್ಟುವ ಎರಡನೆಯ ಹೊಲವನ್ನು ಬಳಸಬೇಕಾಗುತ್ತದೆ. ಇದು ಹೇಗೆಂಬುದನ್ನು ಕೆಳಗೆ ವಿವರಿಸಲಾಗಿದೆ. ಪರಿಚಯ ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಕೆಲವು ಎಸಕ ಪದಗಳನ್ನು ಪಡೆಯಲಾಗಿದೆ. ಎತ್ತುಗೆಗಾಗಿ ಕೆಳಗೆ ಕೊಟ್ಟಿರುವ ಪದಗಳನ್ನು ಗಮನಿಸಬಹುದು. ಎತ್ತರ, ಎತ್ತರಿಸು, ಬೋಳು, ಬೋಳಿಸು, ಎಂಜಲು, ಎಂಜಲಿಸು, ಸಡಿಲು, ಸಡಿಲಿಸು, ತಂಪು, ತಂಪಿಸು, ಎದುರು, ಎದುರಿಸು, ಅಗಲ, ಅಗಲಿಸು, ಗಾರು, ಗಾರಿಸು. ಇಂತಹ ಬೇರೆಯೂ ಪರಿಚಯ ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಹೊಸ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಗೋಜಲು, ಗೋಜಲಿಸು, ಇಮ್ಮಡಿ, ಇಮ್ಮಡಿಸು, ಹಸನು, ಹಸನಿಸು, ನವಿರು, ನವಿರಿಸು, ಕಿವುಡು, ಕಿವುಡಿಸು, ಅಣಕು, ಅಣಕಿಸು, ಬಾನಲು, ಬಾನಲಿಸು, ತಿಕ್ಕಲು, ತಿಕ್ಕಲಿಸು. ಇದಲ್ಲದೆ ತುಸು ಹೊತ್ತು ನಡೆಯುವ ಸದ್ದು, ಅನಿಸಿಕೆ ಮೊದಲಾದುವನ್ನು ತಿಳಿಸುವ ಅಣಕು ಪದಗಳಿಗೂ ಇಸು ಒಟ್ಟನ್ನು ಸೇರಿಸಿ ಹೊಸ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಗಡಬಡನೆ, ಗಡಬಡಿಸು, ಗಮಗಮನೆ, ಗಮಗಮಿಸು, ಗಣಗಣನೆ, ಗಣಗಣಿಸು, ತಳತಳನೆ, ತಳತಳಿಸು, ಚಟಚಟನೆ, ಚಟಚಟಿಸು, ಮಗಮಗನೆ, ಮಗಮಗಿಸು.